नमस्कार नहीं नोड़ता सुद्दी समय न्यूज इदु लोकल एक्सप्रेस नानु महारुद्र डाकुळगी इदीग मुख्यांशगळु गणेशपुर ग्रामद मराठ भवन के होगलु दारी नीडिद मराठ बांधवरु दारी नीडिद मुखंडरिगे गौरव सन्मान ओग्गट्टिन मंत्र सारिद गण्यरु देशद आयद जिल्लेगळ फलानुभविगळोंदिगे वीडियो संवाद नडेसिद प्रधानमंत्रिगळु 130 कोटि भारतीयर प्रधान सेवकनागि केलस माडुवे एंद्रु नरेंद्र मोदी बीदर रंग मंदिरदल्लि वीडियो संवाद वीक्षणे जिला आरोग्य मत्तु कुटुंब कल्याण इलाके वतियिंद तंबाकू रहित दिनाचरणे नगरदाद्यंत मानव सरपळी मूलक जागृति तंबाकू सेवने आरोग्य के हानिकारक डॉक्टर शंकरप्प बोम्मा नगरद कर्नाटक साहित्य संघदल्लि तडोळा श्रीगळिंद पत्रिकागोष्ठि अनुभव मंटप इरलिल्ल एन्नुव मातु यारू आडबेडि इदरिंद प्रधानियवरिगे सुळ्ळु माहिति नीडिदंतागुत्तदे पूज्य राजेश्वर शिवाचार्यरु उत्तर प्रदेश लखीमपुर खेरियल संभव अपघात बीदर्न 8 जनर सा मृतर मने के भेटी बीदर उस्तुारी सचिव शंकर पाटील मुनेनकोप्प 5 लक्ष परिहार घोषणे औरा तालूकिन हंगरग ग्राम मूलभूत सौकर्य परदाड़े जिलाधिकारी मन किसान सेना संघ वारदे सौलभ्यदगी इला जीवंत मरण पत्र संदीप पाटील हंगरग मंगलपेटन होली शेफर्ड शालिय आवरण जून 2-5 रवरे प्रार्थना कूट आयोजने क्रैस्त बांधवरु आगमिसी यशस्वीगोळिसलु करे वार्तेगळ विवर समस्त मराठ समाजद बांधवरु तला 2100 रूपायि देणिगेयन्नु नीडि औरा तालूकिन गणेशपुर ग्रामद सर्वे नंबर 204 रल्लि 32 गुंटे जमीनु खरीदि माडिदरु मराठ भवन निर्मिसलु 10 वर्षगळ हिंदेयै शिवाजी महाराज विकास महामंडळ हेसरिन मेले खरीदिसलागित्तु आदरे ई जमीनिगे होगलु दारिये इरलिल्ल पक्कद जमीनु होंदिरुववरु हागू भवन निर्मिसलु पणतोट्टवरु कूड सरियाद संपर्क इल्लद कारण तप्पु ग्रहिकेयिंद भवनक्के होगलु दारि नीडुवुदिल्ल एंब संदेश होगित्तु आदरे मराठ समाजद वतियिंद इंदु ऐबियल्लि नडेद सभेयिंद संधान एर्पट्टितु मराठ समाजद रमेश एकनाथराव जाधव नंदकुमार भोसले रमेश उपासे मत्तु शिवाजी बोगार मराठ भवनक्के होगलु दारि नीडुवुदागि हेळिदरु मराठ समुदायदवरेल्ल सेरी ऐबियल्लि नडेद सभेयिंद सर्वे नंबर 204 रल्लिरुव 32 गुंटे जमीनिगे होगलु पक्कद मराठ समाजद मुखंडरु दारि नीडिरुवुदरिंद केंद्र सचिवराद श्री भगवंत खूब अवरु करे माडि अभिनंदनेगळन्नु सल्लिसिदरु सुमारु 25 अडि अगलद दारि नीडुवुदागि भरवसे नीडिद रमेश एकनाथराव जाधव नंदकुमार भोसले रमेश उपासे हागू शिवाजी बोगारवरन्न गौरव सन्मान नेरवेरिसलायितु ಸರಿಯಾದ ಮಾತುಕತೆ ಇಲ್ಲದ ಕಾರಣ ನಮ್ಮ ಸಮಾಜದಲ್ಲಿ ಗೊಂದಲ ಉಂಟಾಗಿತ್ತು ಆದರೆ 10 ವರ್ಷಗಳ ನಂತರ ಇಂದು ಬಗೆಹರಿತು ಎಂದು ಮುಖಂಡರು ಸಂತಸ ವ್ಯಕ್ತಪಡಿಸಿದರು ಇದೇ ವೇಳೆ ಮರಾಠ ಸಮಾಜದ 100 ಜನ ಪ್ರತಿನಿಧಿಗಳು ಹಾಜರಿದ್ದರು शब्दशा मी आभार व्यक्त करतो आणि आज जो प्रयोग ठरलेला आहे की जे समाजाचे ज्या ठिकाणी आपलं 32 गुंठ्यामध्ये भव्य दिव्याचं भवन करण्यासाठी जी नियोजित जागा होती त्याच ठिकाणी सहमताने एकमताने ठरलेलं आहे आणि जे काही लोकांनी सांगितलं होतं मिसगाईड केलं होतं ते समक्ष येऊन त्यांनी मोठ्या मनानं एक दिलदार मनानं समाजाचं काम करत असताना आमचं सदैव समाजाचं पाठीशी आहे नुसतं पाठीशी नाही ती जागा आम्ही कधी एक एक 8 गुंठे सोडा एक एकर द्यायचं आहे असं महाराजांच्या मोठ्यापणा दाखवून आलेल्या सर्व गावांच्या मराठा समाजाचं बांधवाचं मी शब्दशः आभार व्यक्त करतो धन्यवाद मराठा समाज सगळ्यांनी मराठा भवन मराठा भवन कटवेदर्शन मौरा तालुका मत कमलनगर तालुका एर मूर् दिन चर्चे पत्रिके नड़ीता कोने सर्वे नंबर 240 गणेशपुर कर्फ्यू टू कुंद शिवाजी महाराज स्मारक अंत लैंड तक आडी हो खादी इलासी केवु अपप्रचार माँ रैतर हेसर मेले और नमक होगला दारी कोई इवत आ रैतर ना कर्सी मतदा और नमु यू जगह को तकरार ना जगह को ना समाज कड़ी ना सन्मानी ना सर्ती नमक हेल्क बैस्तनी
मराठा समाज आगे सर्वे नंबर 240 गणेशपुर हर इत 32 बटेली आगे अदे शासक संसद विधान परिषद सदस्य याद पक्ष राजकीय पक्ष कांग्रेस बीजेपी जेडीएस अदूद समाज के ಈ ದೇಶದ ಪ್ರಧಾನಿಯಾಗಿ ಅಲ್ಲ 130 ಕೋಟಿ ಭಾರತೀಯರ ಪ್ರಧಾನ ಸೇವಕನಾಗಿ ಕೆಲಸ ಮಾಡುತ್ತೇನೆ ಈ ಕೆಲಸ ಮಾಡಲು ನನಗೆ ಅವಕಾಶ ನೀಡಿದ್ದಾರೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದರು ಅವರು ಆಜಾದಿ ಕಾ ಅಮೃತ ಮಹೋತ್ಸವ ಅಂಗವಾಗಿ ಹಿಮಾಚಲ ಪ್ರದೇಶದ ಶಿಮ್ಲಾದಿಂದ ಗರೀಬ್ ಕಲ್ಯಾಣ ಸಮ್ಮೇಳನ ದೇಶದ ಎಲ್ಲಾ ಜಿಲ್ಲೆಗಳ ಒಳಗೊಂಡ ಅತಿದೊಡ್ಡ ರಾಷ್ಟ್ರೀಯ ಸಂವಾದದಲ್ಲಿ ಒಂದಾಗಿರುವ ದೇಶದ 5 ಜಿಲ್ಲೆಗಳ ಫಲಾನುಭವಿಗಳೊಂದಿಗೆ ವಿಡಿಯೋ ಸಂವಾದ ನಡೆಸಿ ಮಾತನಾಡಿದರು ಪ್ರತಿ ಭಾರತೀಯರ ಸುಖ ಸಮೃದ್ಧಿಗಾಗಿ ಹಾಗೂ ಬಡವರು ದಲಿತರು ಮತ್ತು ಆದಿವಾಸಿ ಸೇವೆಯನ್ನು ಮಾಡುವುದು ನನ್ನ ಜವಾಬ್ದಾರಿ ಆಗಿದೆ ನಮ್ಮ ಸರ್ಕಾರ 8 ವರ್ಷ ಪೂರೈಸುತ್ತಿದ್ದು ಹಿಮಾಚಲ ಪ್ರದೇಶದ ಈ ದೇವಭೂಮಿಯಿಂದ ಮಾತನಾಡಲು ನನಗೆ ಅತಿವ ಸಂತೋಷವಾಗುತ್ತಿದೆ ನನ್ನ ಜೀವನದಲ್ಲಿ ಹಿಮಾಚಲಕ್ಕೆ ಒಂದು ಬಹುದೊಡ್ಡ ಸ್ಥಾನವಿದೆ 130 ಕೋಟಿ ಭಾರತೀಯರ ಆಶೀರ್ವಾದದಿಂದ ಹಗಲು ರಾತ್ರಿ ಎನ್ನದೆ ನಾನು ಕೆಲಸ ಮಾಡುತ್ತೇನೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದರು ಸರ್ಕಾರಗಳು ಬರುತ್ತವೆ ಹೋಗುತ್ತವೆ ಆದರೆ ಪದ್ಧತಿ ಹಾಗೆ ಇರುತ್ತದೆ ಬಡವರಿಗೆ ತಂತ್ರಜ್ಞಾನ ಸಹಾಯದಿಂದ ನೇರವಾಗಿ ಅವರ ಖಾತೆಗೆ ಸರ್ಕಾರದ ಯೋಜನೆಗಳ ಲಾಭ ಪಡೆದ ಫಲಾನುಭವಿಗಳಿಗೆ ಹಣವನ್ನ ನೇರವಾಗಿ ಅವರ ಖಾತೆಗೆ ಹಾಕಲಾಗುತ್ತಿದೆ ಮತ್ತು ದೇಶದ 10 ಕೋಟಿ ರೈತರ ಕುಟುಂಬದ ಖಾತೆಗೆ ನೇರವಾಗಿ ಹಣ ಜಮೆ ಮಾಡಲಾಗಿದ್ದು 3 ಕೋಟಿ ಬಡವ ಜನರಿಗೆ ವಸತಿ ಯೋಜನೆಗಳನ್ನು ಕಲ್ಪಿಸಲಾಗಿದೆ 50 ಕೋಟಿ ಜನರಿಗೆ 5 ಲಕ್ಷ ಜನರಿಗೆ ಉಚಿತ ಆರೋಗ್ಯ ಸೇವೆಯನ್ನು ನೀಡಲಾಗುತ್ತಿದೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಟ್ಯಾಕ್ಸಿ ಟೈಲರಿಂಗ್ ಸೇರಿದಂತೆ ಇತರೆ ಸಹಾಯಧನ ನೀಡಲಾಗುತ್ತಿದ್ದು ಇದರಲ್ಲಿ ಶೇಕಡಾ 70% ಮಹಿಳೆಯರು ಇರುವುದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿದರು ಬೀದರ್ ನಗರದ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಂಕರ್ ಪಾಟೀಲ್ ಮುನೇನಕೊಪ್ಪ ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಡಿ ಕಿಶೋರ್ ಬಾಬು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣ ಅಧಿಕಾರಿಗಳಾದ ಜಹೀರಾ ನಸೀಂ ಅಪರ ಜಿಲ್ಲಾಧಿಕಾರಿಗಳಾದ ಶಿವಕುಮಾರ್ ಶೀಲ್ವಂತ್ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬು ಅಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು इस देव भूमि को प्रणाम करने का मौका मिले इससे बड़ा जीवन का सौभाग्य क्या हो सकता है आप इतनी बड़ी तादाद में हमें आशीर्वाद देने के लिए आए मैं आपका बहुत बहुत आभार व्यक्त करता हूं अभी देश के करोड़ों करोड़ किसानों को उनके खाते में पीएम किसान सम्मान निधि का पैसा ट्रांसफर हो गया पैसा उनको मिल भी गया और आज मुझे शिमला की धरती से देश के 10 करोड़ से भी ज्यादा किसानों के खाते में पैसे पहुंचाने का सौभाग्य मिला है वे किसान भी शिमला को याद करेंगे हिमाचल को याद करेंगे इस तौर पर काम करने का मुझे आप सबने जो अवसर दिया मुझे जो सौभाग्य मिला सभी भारतीयों का जो विश्वास मुझे मिला है अगर आज मैं कुछ कर पाता हूं दिन रात दौड़ पाता हूं तो ये मत सोचिए कि मोदी करता है ये मत सोचिए कि मोदी दौड़ता है ये सब तो 130 करोड़ देशवासियों की कृपा जिला आरोग्य मत्तु कुटुंब कल्याण इलाखे ಐಇಸಿ ವಿಭಾಗ ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಚೇರಿ ಬೀದರ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ವಿಶ್ವ ತಂಬಾಕು ರಹಿತ ದಿನ ಬೀದರ್ ನಗರದಲ್ಲಿ ಆಚರಿಸಲಾಯಿತು ಡಿಎಚ್ಒ ಕಚೇರಿಯಿಂದ ಅಂಬೇಡ್ಕರ್ ವೃತ್ತದ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ತಂಬಾಕು ಆರೋಗ್ಯಕ್ಕೆ ಹಾನಿಕಾರಕ ಎಂಬ ವಿಷಯ ಕುರಿತು ರ್ಯಾಲಿ ಮುಖಾಂತರ ಜಾಗೃತಿಯನ್ನು ಮೂಡಿಸಲಾಯಿತು ನಗರದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ಬೃಹತ್ ಜಾಗೃತಿ ಅಭಿಯಾನ ನಡೆಸಲಾಯಿತು
आरोग्य इलाखेय सिब्बंदिगळु शुश्रूषकरु हागू वैद्यरु ई अभियानदल्लि पाल्गोंडिद्दरु ಈ ಕುರಿತು ಮಾತನಾಡಿದ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳಾದ ಶ್ರೀ ಶಂಕರಪ್ಪ ಬೊಮ್ಮ ಅವರು ಮಾತನಾಡಿ ತಂಬಾಕು ನಿಯಂತ್ರಣ ಮಾಡುವುದು ನಮ್ಮ ಪ್ರಮುಖ ಧ್ಯೇಯವಾಗಿದೆ ತಂಬಾಕು ಸೇವನೆಯಿಂದ ವರ್ಷದಿಂದ ವರ್ಷಕ್ಕೆ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ ಇದು ಆರೋಗ್ಯಕ್ಕೆ ತೀವ್ರ ಹಾನಿಕಾರಕ ಹೀಗಾಗಿ ತಂಬಾಕು ಸೇವನೆ ಯುವಕರ ಆರೋಗ್ಯ ಹಾಳು ಮಾಡುತ್ತಿರುವ ನಿಮಿತ್ತ ಪ್ರತಿ ವರ್ಷ ಮೇ 31 ರಂದು ಈ ಜಾಗೃತಿ ಅಭಿಯಾನ ನಡೆಸಲಾಗುತ್ತಿದೆ ನಮ್ಮ ಈ ಕಾರ್ಯಕ್ಕೆ ಡೆಂಟಲ್ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ವಿವಿಧ ಇಲಾಖೆಯವರು ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ಹೇಳಿದರು ನಗರದ ಬಸವೇಶ್ವರ ವೃತ್ತದಲ್ಲಿ ಬಿಳಿ ಬಟ್ಟೆಗಳನ್ನು ಧರಿಸಿದ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಮಾನವ ಸರಪಳಿ ನಿರ್ಮಿಸಿ ಸಭಿಕರ ಗಮನ ಸೆಳೆದರು ಇವತ್ತು ನಾವು ಓಲ್ಡ್ ಟೊಬ್ಯಾಕೋ ಡೇ ರ್ಯಾಲಿಯನ್ನು ಇದು ಮಾಡಿದ್ದೀವಿ ಅದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಂಘ ಮತ್ತು ನಮ್ಮ ಡೆಂಟಲ್ ಕಾಲೇಜು ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ರ್ಯಾಲಿಯನ್ನು ಮಾಡಿದೆವು ಡಿ ಎಚ್ ಆಫೀಸ್ಲಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಡಿ ಸಿ ಆಫೀಸ್ ಮೂಲಕ ಇದರ ಮೇನ್ ಧ್ಯೇಯ ಏನು ಅಂತಂದರೆ ಆದಷ್ಟು ಯಾರಾದರೂ ತಂಬಾಕು ಸೇವನೆ ಮಾಡ್ತಾ ಇದ್ದಾರ ಅದನ್ನು ತ್ಯಜಿಸಬೇಕು ಅಂತಂದು ನಮ್ಮದು ಒಂದೇ ಉದ್ದೇಶದಿಂದ ಈ ಒಂದು ರ್ಯಾಲಿ ಪ್ರತಿ ವರ್ಷವೂ ಮಾಡ್ತಾ ಇರ್ತೇವೆ ಇದು ಒಂದೇ ದಿನದಂತೆ ಆಚರಿಸೋದಿಲ್ಲ 365 ದಿನದಲ್ಲೂ ಆಚರಿಸಬೇಕು ಇದರಿಂದ ಬಹಳಷ್ಟು ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಪ್ರಮಾಣ ಹೆಚ್ಚಿಗೆ ಆಗ್ತಾ ಇದೆ ಅದನ್ನು ಕಡಿಮೆ ಮಾಡುವ ಸಲುವಾಗಿ ಇದನ್ನು ಇದು ಮಾಡ್ತಾ ಇದ್ದೆವು ಈ ಒಂದು ಇದರಲ್ಲಿ ಎಲ್ಲರೂ ಬಂದು ಕೈ ಜೋಡಿಸಿದ ದಂತವೈದ್ಯ ಕಾಲೇಜಿನವರಾಗಲಿ ನಮ್ಮ ಜಿಲ್ಲಾ ವತಿಯಿಂದಾಗಲಿ ಎಲ್ಲ ಮಕ್ಕಳು ವಿವಿಧ ಸ್ಕೂಲಿನ ಮಕ್ಕಳು ಮತ್ತು ಮಾಧ್ಯಮ ಮಿತ್ರರು ಈ ಒಂದು ರ್ಯಾಲಿಯಲ್ಲಿ ಪಾರ್ಟಿಸಿಪೇಷನ್ ಮಾಡಿದಕ್ಕೆ ನಮ್ಮ ವತಿಯಿಂದ ನಮ್ಮ ಆರೋಗ್ಯ ಮತ್ತು ಸುದ್ದಿ ಸಮಯದಲ್ಲಿ ಇದೀಗ ಚಿಕ್ಕದೊಂದು ವಿರಾಮ ವಿರಾಮದ ನಂತರ ಮತ್ತೆ ಸುದ್ದಿ ಸಮಯ ವಾರ್ತೆಗಳಿಗೆ ಸ್ವಾಗತ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಇರಲಿಲ್ಲ ಮಹಡಿ ಕೆಳಗೆ ಕೆರೆ ದಂಡೆಗೆ ಮರದ ಕೆಳಗೆ ಕುರಿತು ಚರ್ಚೆ ಮಾಡ್ತಾ ಇದ್ರು ಎನ್ನುವ ತಪ್ಪು ಸಂದೇಶ ದಯವಿಟ್ಟು ಯಾರೂ ಕೂಡ ಈ ಸಮಾಜಕ್ಕೆ ನೀಡಬೇಡಿ ಒಂದು ವೇಳೆ ಈ ಮಾತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೇಳಿಸಿಕೊಂಡ್ರೆ ಏ ಕುಚ್ ಭೀ ನಹಿ ಹೇ ಏ ಲೋಗೋ ಕಾ ಬಾತ್ ಸುನ್ಕೆ ಮೈ ಚುಪ್ ಸಬ್ ಜಗಾ ಬೋಲಾ ಎಂದರೆ ಇಡೀ ಶರಣರ ವ್ಯವಸ್ಥೆ ಹಾಳಾಗುತ್ತದೆ ಶರಣರ ಮರ್ಯಾದೆ ಜಾಗತಿಕ ಮಟ್ಟದಲ್ಲಿ ಕಳೆದಂತಾಗುತ್ತದೆ ಮನೆಯೇ ಇರಲಿಲ್ಲ ಎನ್ನುವ ಮಾತು ಹೇಳಿದರೆ ಬಸವಾದಿ ಶರಣರಿಗೆ ಅವಮಾನ ಮಾಡಿದಂತಾಗುತ್ತದೆ ಎಂದು ತಡೋಳ ಶ್ರೀಗಳಾದ ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರು ನಗರದ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಬಸವ ಕಲ್ಯಾಣದಲ್ಲಿ ಸರ್ಕಾರ ಸುಮಾರು 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲು ಹೊರಟಿರುವುದಕ್ಕೆ ತಮ್ಮ ವಿರೋಧವಿಲ್ಲ ಆದರೆ ಜಗತ್ತಿಗೆ ಪಾರ್ಲಿಮೆಂಟಿನ ಪರಿಕಲ್ಪನೆ ನೀಡಿದ 12ನೇ ಶತಮಾನದ 770 ಅಮರಗಣಗಳ ಮೂಲ ಅನುಭವ ಮಂಟಪದ ಸತ್ಯ ಸಂಶೋಧನೆ ಎಎಸ್ಐ ಪುರಾತತ್ವ ಇಲಾಖೆಯಿಂದ ಮಾಡಿಸಬೇಕು
ಪೀರ್ ಪಾಷಾ ದರ್ಗಾ ನವಾಬರಿಗೆ ಸೇರಿದ್ದಾಗಿದೆ. ಅದು ಚಾಲುಕ್ಯರ ಕಾಲದಿಂದಲೂ ಇರುವ ಕಟ್ಟಡ, ಅದರಲ್ಲಿಯೇ ಅನುಭವ ಮಂಟಪ ಇತ್ತು ಎಂದು ಮೂಲ ಅನುಭವ ಮಂಟಪ ಹೋರಾಟ ಸಮಿತಿಯ ಅಧ್ಯಕ್ಷ ತಡೋಳ ಮತ್ತು ಮೆಹಕರ್ ಮಠದ ಪೀಠಾಧಿಪತಿ ಶ್ರೀ ಶಬ್ರ ಪೂಜ್ಯ ರಾಜೇಶ್ವರ ಶಿವಾಚಾರ್ಯರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರದೀಪ್ ಕಂಕಣವಾಡಿ, ಬಸವ ಕಲ್ಯಾಣ ತ್ರಿಪುರಾಂತದ ಗವಿಮಠದ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು, ಬಾಲ್ಕಿ ಬಸವ ಕೇಂದ್ರ ಅಧ್ಯಕ್ಷ ಲಿಂಗಾಯತ ಹೋರಾಟಗಾರ ಸಮಿತಿ ಕಿರಣ ಖಂಡ್ರೆ, ಶಿವರಾಜ್ ಪಾಟೀಲ್ ಅತಿವಾಳ, ಶ್ರೀ ಚಿದಾನಂದ ಶಿವಾಚಾರ್ಯರು, ಶ್ರೀ ಶಾಂತವೀರ್ ಶಿವಾಚಾರ್ಯರು, ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು, ಶ್ರೀ ಚನ್ನಮಲ್ಲ ಸ್ವಾಮೀಜಿ ಹುಡುಗಿ, ಶ್ರೀ ಈಶ್ವರಾನಂದ ಸ್ವಾಮೀಜಿ, ಶ್ರೀ ಚಂದ್ರಶೇಖರ್ ಶಿವಾಚಾರ್ಯರು, ಓಂ ಪ್ರಕಾಶ್ ರೊಟ್ಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಒಂದೇ ಒಂದು ಶಬ್ದದಲ್ಲಿ ಹೇಳಬೇಕಾಗಿದ್ರೆ, ದಯಮಾಡಿ ಯಾರು ಯಾರು ಮಠಾಧೀಶರನ್ನು ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಬಸವ ಕಲ್ಯಾಣದಲ್ಲಿ ಅದು ಅನುಭವ ಮಂಟಪ ಇಲ್ಲ, ಅದು ಹಾಗಿತ್ತು ಹೀಗಿತ್ತು ಅಂತ ಒಂದು ವೇಳೆ ಇಲ್ಲ ಅನ್ನತಕ್ಕಂಥ ನೀವು ಶಬ್ದ ಹೇಳಿದ್ರೆ, ಬೈರು ಮಂಟಪದಲ್ಲಿ ಕುಂತಿತ್ತು, ಅಲ್ಲೇ ಗಿಡ ಕೇಳಕ್ಕೆ ಕುಂತು ಹೇಳಿದ್ರೇನೋ, ಚಪ್ರ ಕೇಳಕ್ಕೆ ಕುಂತು ಹೇಳಿದ್ರೇನೋ, ಅಥವಾ ಯಾವುದಾದ್ರೂ ನದಿ ದಂಡಿ ಕೆರೆ ದಂಡಿ ಮೇಲೆ ಕುಂತು ಹೇಳಿದ್ರೇನೋ ಅಂತ ನೀವು ಒಂದು ವೇಳೆ ನಿಮ್ಮ ಭಾಷೆದಿಂದ ಒಂದು ವೇಳೆ ನೀವು ಆಡಿದ್ರಿ ಅಂತಂದರೆ, ಪ್ರಧಾನಮಂತ್ರಿ ಆದರೆ ಕುಚುವಿನ ಹೆಚ್ಚು ಲೋಗಂಕಿ ಬಾತ್ ಸುನ್ಕೆ ಮೈ ಕಾಂತೋ ಬೋಲ ಅಂತ ಒಂದೇ ಸರ್ ಅಂದರು, ಇಡೀ ನಮ್ಮ ಕಲ್ಯಾಣ ಶರಣರ ಗೌರವವನ್ನು ಹಾಳಾಗ್ತಕ್ಕಂಥ ಅಂತಕ್ಕಂಥ ವ್ಯಕ್ತಿಗಳು ಇರಲ್ಲ ಅನ್ನಲ್ಲ ಅವರು. ಆದರೆ ನಾವು ಮಾತಾಡೋದ್ರಿಂದೇ ನಾವಿವತ್ತು ಬಸವ ಕಲ್ಯಾಣದ ಒಂದು ಅನುಭವ ಮಂಟಪದ ಸರ್ವಸ್ವ ಸರ್ವಸ್ವ ಅಂತ ಹೇಳ್ಕೊಳ್ತಕ್ಕಂಥ ಮಠಾಧೀಶರು ನಾವೆಲ್ಲರೂ ಕೂಡ ನಾವೇ ಇಂಥ ಮುಂದೆ ನಮಗೆ ತಿಳಿದಾರ್ದಂಗೆ ನಾವು ಮಾತಾಡ್ತೀವಿ ಅಂತಂದರೆ ವ್ಯವಸ್ಥೆಗಳು ಹಾಳಾಗ್ತವಲ್ಲ. ಮನೆಯಲ್ಲೇ ಇಲ್ಲ ಅಂತ ಮನೆಯೇ ಇಲ್ಲ ಅಂತಂದ್ರೆ ವ್ಯವಸ್ಥೆ ಹಾಳಾಗ್ತದಲ್ಲ. ಮುಂದಿನವ್ರು ಮುಂದಿನವ್ರೇನು ಪ್ರಧಾನಿ ಇದ್ದರು ಅದ್ರ ಸಲುವಾಗಿ ಆ ಥರಪ್ಪ 12ನೇ ತಾರೀಕಿಗೆ ಮಠಾಧೀಶರ ನಡುಗೆ ಮೂಲ ಅನುಭವ ಮಂಟಪದ ಕೆಳಗೆ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಾಕಿ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಎಲ್ಲ ಮಠಾಧೀಶರನ್ನು ಜಾತಿ ಮತ ಪಂಥ ಸಾಂಪ್ರದಾಯದ ವಿಚಾರಗಳನ್ನು ಇರಲಾರ್ದೇನೆ ಎಲ್ಲ ಸಮೂಹದ ಮಠಾಧೀಶರು ಯಾರು ಈ ಬಸವ ಒಂದು ಪ್ರೇರಣೆಯನ್ನು ಬಸವ ಶಕ್ತಿಯನ್ನು ಸ್ವೀಕಾರ ಮಾಡಿಕೊಂಡು ಶರಣರನ್ನು ನಂಬತಕ್ಕಂಥವ್ರು, ಈ ಸಂಸ್ಕೃತಿನ ನಂಬತಕ್ಕಂಥ ಎಲ್ಲರನ್ನು ನಾವು ಆಹ್ವಾನ ಮಾಡಿದ್ವಿ. ಅವರು ಬಂದು ಎಲ್ಲರೂ ಕೂಡಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂಥ, ಮಾನ್ಯ ಮುಖ್ಯಮಂತ್ರಿಯವರಿಗೂ ಮನವಿ ಸಲ್ಲಿಸ್ತಕ್ಕಂಥದ್ದು. ಇದನ್ನು ನಾವಿಷ್ಟೆಲ್ಲ ಹೇಳ್ತಾ ಇದ್ದೀವಿ, ನಮ್ಮ ಶಬ್ದ ಮೇಲೆ ನಿಮಗೆ ವಿಶ್ವಾಸ ಅದನ್ನು ಇಲ್ಲೋ ಪ್ರಶ್ನೆ ಇಲ್ಲ. ಭಾರತೀಯ ಪುರಾತತ್ವ ಇಲಾಖೆಗೆ ಈ ವ್ಯವಸ್ಥೆಯನ್ನು ಜೋಡಿಸಿ ಅದರಿಂದ ಸಂಶೋಧನೆಯನ್ನು ಮಾಡಿ, ನಮ್ಮ ಹತ್ರ ಸಾಕಷ್ಟು ಯಂತ್ರ ವ್ಯವಸ್ಥೆ ಇದೆ, ನಾವೆಲ್ಲ ಅದನ್ನು ನಮಗೆ ಅನುವು ಮಾಡಿಕೊಡಬೇಕು, ಅದನ್ನು ಮೂಲ ಅನುಭವ ಮಂಟಪವನ್ನು ತೆರವುಗೊಳಿಸಬೇಕು, ಅದನ್ನು ವ್ಯವಸ್ಥಿತ ರೀತಿಯಿಂದಾಗಿ ಹೊರಗೆ ತರಬೇಕು ಅನ್ನತಕ್ಕಂಥದ್ದು ಒಂದು ನಮ್ಮ ಅಪೇಕ್ಷೆ. ಇದನ್ನು ಮಾನ್ಯ ಪ್ರಧಾನಮಂತ್ರಿಯವರಿಗೂ ಮತ್ತು ಮುಖ್ಯಮಂತ್ರಿಯವರ ಮನವಿ ಇದೆ. ಎರಡು ದಿನಗಳ ಹಿಂದೆ ಪ್ರವಾಸಕ್ಕೆಂದು ಹೋಗಿ ಉತ್ತರ ಪ್ರದೇಶದ ಲಖೀಂಪುರ್ ಖೇರಿಯಲ್ಲಿ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಬೀದರ್ನ 8 ಜನರ ಸಾವಿನಿಂದ ನಮ್ಮ ಸರ್ಕಾರಕ್ಕೆ ನೋವುಂಟಾಗಿದೆ. ಹಾಗಾಗಿ ಈ ಮೃತ ಕುಟುಂಬಗಳಿಗೆ ತಲಾ 5 ಲಕ್ಷ ರೂಪಾಯಿ ಹಣ ನೀಡಲಾಗುವುದು ಎಂದು ಕೈಮಗ್ಗ ಮತ್ತು ಜವಳಿ ಇಲಾಖೆ ಮತ್ತು ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ಸಚಿವರು ಹಾಗೂ ರಾಯಚೂರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಂಕರ್ ಬ ಪಾಟೀಲ್ ಮುನೇನ್ಕೊಪ್ಪ ಅವರು ಹೇಳಿದರು. ಅವರು ಮೃತ ಕುಟುಂಬಗಳ ಮನೆಗೆ ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿ ತಾವು ಯಾವುದೇ ಕಾರಣಕ್ಕೂ ಎದೆಗುಂದದಿರಿ, ಸರ್ಕಾರ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಡಳಿತ ನಿಮ್ಮೊಂದಿಗೆ ಸದಾ ಇದೆ, ತಾವು ಯಾವುದೇ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಈ ಆಕಸ್ಮಿಕ ಸಾವು ನಿಮಗೆ ಮಾತ್ರವಲ್ಲ ನಮ್ಮೆಲ್ಲರಿಗೂ ಕೂಡ ದುಃಖ ನೋವುಂಟು ಮಾಡಿದೆ ಎಂದು ಹೇಳಿದರು. ಸರ್ಕಾರ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ನಾವು ನಿಮ್ಮೊಂದಿಗೆ ಇದ್ದೇವೆ, ಹೋದ ಜೀವ ತಂದುಕೊಡುವುದಕ್ಕೆ ನಮಗೆ ಯಾರಿಂದಲೂ ಆಗೋದಿಲ್ಲ, ಆದರೆ ಜೀವ ಕಳೆದುಕೊಂಡ ಕುಟುಂಬಗಳಿಗೆ ಆರ್ಥಿಕ ಸಹಾಯ ಮಾಡುವುದರ ಜೊತೆಗೆ ಅವರೊಂದಿಗೆ ನಾವೆಲ್ಲರೂ ಇದ್ದು ತಾವು ಎಂದಿಗೂ ಎದೆಗುಂದದಿರೆ, ಆ ಭಗವಂತ ಮೃತ ಕುಟುಂಬಗಳಿಗೆ ನೋವು ಸಹಿಸಿಕೊಳ್ಳುವ ಶಕ್ತಿ ನೀಡಲಿ ಎಂದು ಉಸ್ತುವಾರಿ ಸಚಿವರು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗೋವಿಂದ್ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡೆಕ್ಕಾ ಕಿಶೋರ್ ಬಾಬು, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಾಬುವಾದಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಕುಂತಲಾ ಬೆಲ್ದಾಳೆ, ಬೀದರ್ ತಹಸೀಲ್ದಾರರಾದ ಅಣ್ಣರಾವ್ ಪಾಟೀಲ್ ಸೇರಿದಂತೆ ಇತರೆ ಅಧಿಕಾರಿಗಳು ಹಾಜರಿದ್ದರು. ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ, ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಒಂದು ಸೂಚನೆ ಕೊಟ್ಟಾರೆ. ಮತ್ತು ನಾನು ಭಗವಂತ ಕೃಪಾರ ಒಂದು ವಿನಂತಿ ಮಾಡ್ತಿದ್ದೇನೆ, ಇವತ್ತು ಉತ್ತರ ಪ್ರದೇಶ ಹೋಗಿರ್ತಕ್ಕಂಥ ನಮ್ಮ ಜನರಿಗೆ ಒಂದು ಪರಿಹಾರವನ್ನು ತಾವು ಕೊಡಬೇಕು ಅನ್ನುವಂಥ ವಿನಂತಿಗಳು. ಈಗಾಗಲೇ ನಾನು ಘೋಷಣೆ ಕೂಡ ಮಾಡಿ ಪ್ರತಿ ತೀರಿ ಹೋಗಿರ್ತಕ್ಕಂಥ ಮನೆತನಕ್ಕೆ 5 ಲಕ್ಷ ರೂಪಾಯಿಯನ್ನು ಇರ್ತಕ್ಕಂಥ ಅಲ್ಲ ಒಬ್ಬೊಬ್ಬರಿಗೆ 8 ಜನ ತೀರು
ಒಬ್ಬರಿಗೆ 5 ಲಕ್ಷ ರೂಪಾಯಿ ಅಂತ ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿದೆ. ಅದು ಏನು ಅಲ್ಪ ಸ್ವಲ್ಪ ಗಾಯ ಆಗಿರ್ತಕ್ಕಂಥವ್ರಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಇಲ್ಲಿ ಕೂಡ ಅವ್ರಿಗೆ ನಾವು ಎಲ್ಲ ರೀತಿಯ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಬೇಕನ್ನುವಂಥದ್ದನ್ನು ಕೂಡ ಮತ್ತು ಆ ಕುಟುಂಬಕ್ಕೆ ಸರ್ಕಾರ ಮತ್ತು ಸಮಾಜ ಅದೆಲ್ಲರೂ ಕೂಡ ಅವ್ರ ಜೊತೆ ಇದ್ದೇವೆ. ಅವ್ರ ಜೀವ ತಂದುಕೊಡ್ಲಿಕ್ಕೆ ನಮ್ಗೆ ಯಾರ ಕಡೆ ಸಾಧ್ಯ ಇಲ್ಲ. ಆದರೆ ಅವ್ರಿಗೆ ಆರ್ಥಿಕವಾಗಿರ್ತಕ್ಕಂಥ ಸಹಾಯ ಮತ್ತು ಅವ್ರಿಗೆ ಭಗವಂತ ನಂಬಿಕೆ ಮುಕ್ತಪಡಿಸ್ತಕ್ಕಂಥ ಒಂದು ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅನ್ನೋ ಪ್ರಾರ್ಥನೆಯನ್ನು ಕೂಡ ಮಾಡ್ತೀವಿ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಹಂಗರ್ಗಾಬಿ ಗ್ರಾಮಕ್ಕೆ ರಸ್ತೆ, ನೀರಿನ ಸೌಲಭ್ಯ ಹಾಗೂ ಇನ್ನಿತರ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಬೇಕೆಂದು ಆಗ್ರಹಿಸಿ ಇಂದು ಕಿಸಾನ್ ಸೇನಾ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಿಗೆ ಮನವಿ ಸಲ್ಲಿಸಿದರು. ಕಿಸಾನ್ ಸೇನಾ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀ ಸಂದೀಪ್ ಪಾಟೀಲ್ ಹಂಗರ್ಗಾ ಅವರು ಮಾತನಾಡುತ್ತಾ 2017ರಿಂದ ಇದುವರೆಗೆ ಸುಮಾರು ಬಾರಿ ಅರ್ಜಿ ನೀಡಿದರೂ ಕೂಡ ಇದುವರೆಗೆ ಹಂಗರ್ಗಾ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯ ಒದಗಿಸಲು ಸರ್ಕಾರ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಸಾಧ್ಯವಾಗಿಲ್ಲ. ಗ್ರಾಮದಲ್ಲಿ ಜನರು ಇಂದಿಗೂ ಕೂಡ ಸೈಕಲ್ ಮೇಲೆ ಹಾಗೂ ಕತ್ತೆ ಮೇಲೆ ದೂರದಿಂದ ನೀರು ತರುವ ದಯನೀಯ ಸ್ಥಿತಿ ಇದೆ. ಬಾವಿಯಿಂದ ನೀರು ಸೇದುವ ದುಸ್ಥಿತಿ ಇದೆ ಎಂದು ತೀವ್ರ ಕಳವಳ ವ್ಯಕ್ತಪಡಿಸಿದರು. ಇನ್ನಷ್ಟು ಮಾಹಿತಿಯನ್ನು ಸುದ್ದಿ ಸಮಯಕ್ಕೆ ನೀಡಿದ ಸಂದೀಪ್ ಪಾಟೀಲ್ ಹಂಗರ್ಗಾ ಅವರು ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 75 ವರ್ಷಗಳೇ ಗತಿಸಿದರೂ ಕೂಡ ಹಂಗರ್ಗಾ ಗ್ರಾಮದಲ್ಲಿ ಇನ್ನೂ ಕುಡಿಯುವ ನೀರಿನ ವ್ಯವಸ್ಥೆಯಾಗಿಲ್ಲ. ಈ ಹಿಂದೆ ಹಲವಾರು ಬಾರಿ ಅಧಿಕಾರಿಗಳು ಗ್ರಾಮಕ್ಕೆ ಬಂದರು, ಆಯಾರಾಮ್ ಗಯಾರಾಮ್ ಎನ್ನುವಂತೆ ಮತ್ತೆ ವಾಪಸ್ ಹೊರಟು ಹೋದರು. ಆದರೆ ಗ್ರಾಮದ ಅಭಿವೃದ್ಧಿ ಮಾತ್ರ ಶೂನ್ಯವಾಗಿದೆ. ಆದ್ದರಿಂದ ಒಂದು ವಾರದ ಒಳಗಾಗಿ ಸರ್ಕಾರ ಹಂಗರ್ಗಾ ಗ್ರಾಮಕ್ಕೆ ಸೌಲಭ್ಯಗಳನ್ನು ಒದಗಿಸದೇ ಇದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು. ಒಂದು ಸೌಲಭ್ಯ ಕೊಡಿ, ಇಲ್ಲ ಜೀವಂತ ಮರಣ ಪತ್ರ ನೀಡಿ ಎಂದು ನೋವಿನಿಂದ ನೋಡಿದರು. ಇದೇ ವೇಳೆ ಹಂಗರ್ಗಾ ಗ್ರಾಮಸ್ಥರು ಹಾಗೂ ಕಿಸಾನ್ ಸೇನಾ ಸಂಘದ ಪದಾಧಿಕಾರಿಗಳು ಮನವಿ ನೀಡುವ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆಜ್ ಹಮ್ ತಕ್ಲೀಫ್ ಮೇ ಹೇ ಪೂರೆ ಗಾಂವ್ ಮೇ ಪೂರೆ ಲೋಗ ತಕ್ಲೀಫ್ ಮೇ ಹೇ ಹರ್ ಏಕ್ ಕೋಯ್ ಸೈಕಲ್ ಪೇ ಪಾನಿ ಲಾತಾ 2 ಕಿಲೋಮೀಟರ್ ಸೇ ಕೋಯ್ ಗದೆ ಪೇ ಪಾನಿ ಲಾತಾ 2 ಕಿಲೋಮೀಟರ್ ಸೇ ಕೋಯ್ ರಸ್ಸಿ ಸೇ ಖೀಚ ಲೇತಾ ಕೋಯ್ ಕೋಯ್ ಕೈಸಾ ನಿಕಾಲ್ತಾ ಅಭಿ ಮೇರೇ ಗಾಂವ್ ಮೇ ಹಲಾತ್ ಬಹುತ್ ತಕ್ಲೀಫ್ ಮೇ ಹೇ ಪರೇಷಾನ್ ಹೇ ಲೋಗ ಆಮ್ ಜನತಾ ಪರೇಷಾನ್ ಹೇ ಯಾ ತೋ 10 ಸಾಲಕ್ಕೆ ಬಚ್ಚೋ ಸೇ ಲೇಕೆ 70 ಸಾಲಕ್ಕೆ ಓಲ್ಡ್ ಲೋಗೊಂಕ್ಕೆ ಲಿಯೆ ಕ್ಯೂ ತೋ ರಸ್ಸಿ ನಿಕಾಲ್ನಿ ನೇ ಆಯ್ತಾ ಅವ್ರ ಬೌಡಿ ಹೇ ಉಸ್ಮೆ ಪಾನಿ ನೇ ರಾತ್ ಭರ್ ಪೂರಾ ರುಕೆ ತೋ ಆಧಾ ಘಂಟಾ ಪಾನಿ ಚಲ್ತಾ ಪರ್ಮನೆಂಟ್ ಸೋರ್ಸ್ ಮೇರೇ ಗಾಂವ್ ಮೇ ನೀ ಹೇ ಪಾನಿ ನೀ ಹೇ ಔರ್ ಯೇ ಹಕ್ ಹೇ ಮೂಲಭೂತ ಸ್ವಕಾರ್ಯ ಕಾ ಯೇ ಹಕ್ ನಿಜಿ ಹಕ್ ಹೇ ಸಬ್ಕು ದೇನಾ ಹೇ ಉಸ್ಕೆ ಲಿಯೇ ಹಾಥ್ ಜೋಡ್ಕೆ ವಿನಂತಿ ಮೇ ಬಸವರಾಜ ಬೊಮ್ಮಾಯಿ ಸರ್ಕು ಔರ್ ಯೇ ಬಾತ್ ಐಸಿ ಹೇ ಮೈ ಜಬ್ ಕುಮಾರಸ್ವಾಮಿ ಸಿ ಎಮ್ ಥೆ ಉಜಳಮ್ ಮೇ ಆಯ್ತೆ ಜಬ್ ಮೈ ಬಸವ ಕಲ್ಯಾಣ ಜಾಕೆ ಉಜಳಮ್ ಮೇ ಮೈ ಗ್ರಾಮ ವಾಸ್ತವ್ಯ ಥಾ ಉನ್ಕಾ ಜನಸ್ಪಂದನ ಕಾರ್ಯಕ್ರಮ ಬೋಲ್ಕೆ ಉಸ್ಮೆ ಏಕ ಅಪ್ಲಿಕೇಶನ್ ದಿಯಾ ಹೂ ಮೈ ವೋ ಭಿ ಹೇ ಝಡಪಿ ಮೇ ಕುಮಾರಸ್ವಾಮಿ ಸಾಬ್ ಆಯ್ತೆ ಜಬಿ ಭಿ ದಿಯಾ ಹೂ ಮೇರೆ ಪಾಸ್ ರಿಸೀವ್ಡ್ ಹೇ ಯಡಿಯೂರಪ್ಪ ಸಾಬ್ ಯಹಾ ಪೇ ಬೀದರ್ ಮೇ ಕ್ಯಾ ಬೋಲ್ತೆ ಏರೋಪ್ಲೇನ್ ವೋ ವಿಮಾನತಲ್ ಕಾ ಓಪನಿಂಗ್ ಕರ್ನೆ ಕೆ ಲಿಯೇ ಆಯ್ತೆ ಏರ್ಪೋರ್ಟ್ ಕಾ ವಹಾಂ ಪೇ ಭಿ ಅಪ್ಲಿಕೇಶನ್ ದಿಯಾ ಹೂ ಆಜ್ ತಕ್ 75 ಇಯರ್ಸ್ ಹೋ ಗಯೇ ಮೇರಾ ದೇಶ ಸ್ವಾತಂತ್ರ್ಯ ಹೋಕೆ ಅಭಿ ಹಮಾರ್ಕೋ ಪಾನಿ ನೀ ಮಿಲ್ತಾ ಉಸ್ಕೆ ಲಿಯೇ ಜನತಾ ತ್ರಸ್ತ ಹೇ ತಾಹಿ ಮಾಮ್ ಹೇ ಚಾರೋ ದಿಶಾ ಮೇ ಘೂಮ್ ರಹಿ ಹೇ ಆಜ್ ತಕ್ ಕೋಯ್ ಧ್ಯಾನ್ ನೀ ದೇ ರಹಾ ಹೇ ಉಸ್ಕೆ ಲಿಯೇ ಹಮ್ ಲೋಗೋನೇ ಡಿಸಿ ಸರ್ಕೂ ಪಹಲೆ 10 ಬಾರ್ ಮೆಮೊರಂಡಮ್ ದಿಯಾ ಹೇ ಮೈ ಕಮ್ ಸೆ ಕಮ್ 10 ಸಾಲ ಸೇ ಯೇ ಕಾಮ್ ಕರ್ ರಹಾ ಹೂ ಆಜ್ ತಕ್ ಪಾನಿ ನೀ ಮಿಲಾ ಉಸ್ಕೆ ಲಿಯೇ ವಿಚಾರ ಮಂಥನ್ ಕರ್ಕೆ ಪೂರೆ ಲೋಗೋನೆ ಏಕ್ ಲೆಟರ್ ಟೈಪ್ ಕರ್ಕೆ ಹಮ್ ಕಲ್ ಮೈನೆ ಅವ್ರ ಪೂರೆ ಲೋಗೊಂಕೆ ಸಾಥ್ ಮೇ ಡಿಸಿ ಸಾಬ್ಕು ಐಸಾ ಮೆಮೊರಂಡಮ್ ದಿಯಾ ಹೇ ಔರ್ ಸಿ ಎಮ್ ಸಾಬ್ಕು ಭಿ ಕಿ ಬಾಬಾ 8 ದಿನ ತಕ್ ಮೇರೇ ಗಾಂವ್ ಮೇ ಫಸ್ಟ್ ಪಾನಿ ಹೇ ಪಾನಿ ಮೇ ತಕ್ಲೀಫ್ ಮೇ ಹೇ ಲೋಗ ಪಾನಿ ನೀ ಹೇ ಪಹಲಿ ಬಾತ್ 2 ಕಿಲೋಮೀಟರ್ ಸೇ ಪಾನಿ ಆ ರಹೇ ನಾ ಉಸ್ಕೆ ಲಿಯೇ ಪರ್ಮನೆಂಟ್ ಸೋರ್ಸ್ ಮೇರೆ ಗಾಂವ್ ಮೇ ಮೇರೆ ಮಾತಾ ಮೇರೆ ಬಹನ್ ಮೇರೆ ಗಾಂವ್ಕೆ ಲೋಗ ತುಟ್ಟಿ ಬಿರಾಯ ತೋ ಪಾನಿ ಆನಾ ಐಸಾ ಪರ್ಮನೆಂಟ್ ಸೋರ್ಸ್ ಕರ್ನಾ ದೂಸರಿ ಬಾತ್ ಮೇರೆ ಗಾಂವ್ ಮೇ ಛೋಟಾ ಮೋಟಾ ಟ್ಯಾಬ್ಲೆಟ್ ಕಾ ಹಾಸ್ಪಿಟಲ್ ನೀ ಹೇ ಟ್ಯಾಬ್ಲೆಟ್ ನೀ ಮಿಲ್ತಾ ತೀಸರಿ ಬಾತ್ ಹಮಾರಿ ಯಹಾ ಪೇ ಕೋಯ್ ಎಕ್ಸ್ಪೈರ್ ಹೋ ಗಯಾ ಕೋಯ್ ಅನಾಥ ಆದ್ಮಿ ಕೋಯ್ ದಲಿತ ಆದ್ಮಿ ತೋ ಉಸ್ಕಾ ಅಂತ್ಯ ಸಂಸ್ಕಾರ ಕರ್ನೆ ಕೆ ಲಿಯೇ ಸ್ಮಶಾನ ಭೂಮಿ ನೀ ಹೇ ಉಸ್ಕೆ ಲಿಯೇ ಪೂರೆ ಲೋಗ ತ್ರಸ್ತ ಹೇ ಮೈ ಹಾಥ್ ಜೋಡ್ಕೆ ವಿನಂತಿ ಬಸವರಾಜ ಬೊಮ್ಮಾಯಿ ಸಾಬ್ಕೋ ಔರ್ ಹಮಾರೆ ಸಿ ಎಮ್ ಕು ಹಾಥ್ ಜೋಡ್ಕೆ ವಿನಂತಿ ಹಮಾರಾ ಜೋ ತಕ್ಲೀಫ್ ಮೇ ಲೋಗ ಮೇರೆ ಲೋಗ ತಕ್ಲೀಫ್ ಮೇ ಓ ತಕ್ಲೀಫ್ ದೂರ ಕರ್ನಾ ಔರ್ 10 ಮಿನಿಟ್ಕೆ ಲಿಯೇ ಕ್ಯೂ ನೀ ಹೋತಾ ಹಂಗರ್ಗಾ ವಿಜಿಟ್ ಕರ್ನಾ ಹೀ ಕರ್ನಾ ಸರ್ ಹಾಥ್ ಜೋಡ್ಕೆ ವಿನಂತಿ ಔರ್ ಓ ಮೆಮೊರಂಡಮ್ ಮೇ ಐಸಾ ದಿಯಾ ಹೇ ಸರ್ 8 ದಿನ ಮೇ ಹಮ್ ಲೋಗೊಂಕೋ ಏಕ್ ತೋ ಪಾನಿ ಪಿಲಾ ಹಾಸ್ಪಿಟಲ್ ಕಾ ನಿಯೋಜನ್ ಕರೋ ಔರ್ ಸ್ಮಶಾನ ಭೂಮಿ ಕಾ ನೀ ತೋ 8 ದಿನಕ್ಕೆ ಬಾದ ಯಾಸೆ ನೀ ಚಲ್ಲ ಮಸರಾ 10 ಸಾಲ್ಚೆ ಮಸಲಾ ಚಲ್ ರಹಾ ಹೇ
और उसमें महंतेश बेड़ंगी सर CEO आए थे हंगरगा, DC HR महादेव सर आए थे हंगरगा, पूरे विजिट करने के बाद भी उनका ट्रांसफ़र हो गया। मैं हाथ जोड़ के विनंती DC साहब को, CM साहब को, एक तो हमारा ये काम करना जो बोले सो, नहीं तो हम लोग जी के भी मरे जैसे है, हम लोगों को मृत्यु प्रमाण पत्र देना, बस इससे ज़्यादा कुछ नहीं। और 8 दिन में नहीं दिए, काम को स्टार्ट नहीं करे तो हम पूरे लोग गाँव के बच्चे रहने दो, बड़े रहने दो, बुजुर्ग रहने दो, स्कूल बंद रहता, स्मशान भूमि के लिए, पानी के लिए और हॉस्पिटल के लिए है, निजी हक के लिए है, ये निजी हक का मांग है, कुछ गलत नहीं है। पूरे लोगों को लेके जानवरों के साथ हम पूरा धरना उपोषण करेंगे DC ऑफिस में, और ये हक के लिए। और DC साहब को, बसवराज बोम्मई सर को मेरी हाथ जोड़ की विनंती है, हंगरगा विजिट 10 मिनट के लिए क्यों नहीं होता, और हमारी हालत आपको मालूम होती सर, आप आना ही आना। इतना कह के मेरे 2 शब्द खत्म करता हूँ, जय हिंद, जय कर्नाटक, जय भारत, जय किसान सेना। June 2-5 ಪ್ರತಿದಿನ ಸಾಯಂಕಾಲ 6 ಮಂಗಲ್ಪೇಟ್ನ ಹೋಲಿ ಶೆಫರ್ಡ್ ಶಾಲಾ ಆವರಣದಲ್ಲಿ ವಿಶೇಷ ಪ್ರಾರ್ಥನಾ ಕೂಟ ಆಯೋಜನೆ ಮಾಡಲಾಗಿದೆ. ಅಯ್ಯ ಯೇಸುವನ್ನು ನೋಡಬೇಕೆಂದಿದ್ದೇವೆ ಎಂಬ ಶೀರ್ಷಿಕೆಯಡಿಯಲ್ಲಿ ಅರ್ಥಪೂರ್ಣ ಉಜ್ಜೀವನ ಕೂಟ ಹಮ್ಮಿಕೊಡಲಾಗಿದ್ದು, ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಾಗವಹಿಸಲು ಮಂಗಲ್ಪೇಟ್ ಚರ್ಚ್ ವತಿಯಿಂದ ಕೋರಲಾಗಿದೆ. ಬರುವಂತಹ ಸಮಾಜದ ಬಾಂಧವರಿಗೆ ರಾತ್ರಿ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬನ್ನಿ ಈ ವಿಡಿಯೋ ಮೂಲಕ ಕಾರ್ಯಕ್ರಮದ ವಿವರಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರೀತಿಯಿಂದ ನಿಮ್ಮನ್ನು ಪರಿಶುದ್ಧ ಸಮಾಜ ಕೂಟಕ್ಕೆ ಆಹ್ವಾನಿಸುತ್ತೇವೆ. ವಿಷಯ: ಅಯ್ಯ ಯೇಸುವನ್ನು ನೋಡಬೇಕೆಂದಿದ್ದೇವೆ. Yohana 12:21. ದಿನಾಂಕ: June 2, 2022 6:30 June 5, 2022 11:00 AM. ಕಾರ್ಯಕ್ರಮದ ವಿವರಣೆ: 7:00 ಕುಟುಂಬ ಪ್ರಾರ್ಥನೆ, 10:00 ಬೈಬಲ್ ಅಧ್ಯಯನ, 4:00 ಕ್ರಿಯಾತ್ಮಕ ಚಟುವಟಿಕೆಯ ಭಾಗ, 6:30 ಸುವಾರ್ತೆ ಕೂಟ. ಹಾಗೂ ಬರುವಂಥವರಿಗೆ 10:00 ಮತ್ತು ರಾತ್ರಿಯ ಊಟದ ವ್ಯವಸ್ಥೆ ಮಾಡಲಾಗುವುದು. ಸ್ಥಳ: ಹೋಲಿ ಶೆಫರ್ಡ್ ಸ್ಕೂಲ್, PWD ಆಫೀಸ್ ಹಿಂದೆ, ಮಂಗಲ್ಪೇಟ್, ಬೀದರ್. ಆತನ ಕೃಪೆಯಲ್ಲಿ ಚರ್ಚ್ ಅಟ್ ಬೀದರ್. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗಣೇಶ್ಪುರ ಗ್ರಾಮದ ಮರಾಠ ಭವನಕ್ಕೆ ಹೋಗಲು ದಾರಿ ನೀಡಿದ ಮರಾಠ ಬಾಂಧವರು, ದಾರಿ ನೀಡಿದ ಮುಖಂಡರಿಗೆ ಗೌರವ ಸನ್ಮಾನ, ಒಗ್ಗಟ್ಟಿನ ಮಂತ್ರ ಸಾರಿದ ಗಣ್ಯರು. ದೇಶದ 5 ಜಿಲ್ಲೆಗಳ ಫಲಾನುಭವಿಗಳೊಂದಿಗೆ ವಿಡಿಯೋ ಸಂವಾದ ನಡೆಸಿದ ಪ್ರಧಾನಮಂತ್ರಿಗಳು, 130 ಕೋಟಿ ಭಾರತೀಯರ ಪ್ರಧಾನ ಸೇವಕನಾಗಿ ಕೆಲಸ ಮಾಡುವೆ ಎಂದರು ನರೇಂದ್ರ ಮೋದಿ. ಬೀದರ್ ರಂಗ ಮಂದಿರದಲ್ಲಿ ವಿಡಿಯೋ ಸಂವಾದ ವೀಕ್ಷಣೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ತಂಬಾಕು ರಹಿತ ದಿನಾಚರಣೆ. ನಗರದಾದ್ಯಂತ ಮಾನವ ಸರಪಳಿ ಮೂಲಕ ಜಾಗೃತಿ, ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ, ಡಾಕ್ಟರ್ ಶಂಕರಪ್ಪ ಬೊಮ್ಮ. ನಗರದ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ತಡೋಳ ಶ್ರೀಗಳಿಂದ ಪತ್ರಿಕಾಗೋಷ್ಠಿ. ಅನುಭವ ಮಂಟಪ ಇರಲಿಲ್ಲ ಎನ್ನುವ ಮಾತು ಯಾರೂ ಆಡಬೇಡಿ, ಇದರಿಂದ ಪ್ರಧಾನಿಯವರಿಗೆ ಸುಳ್ಳು ಮಾಹಿತಿ ನೀಡಿದಂತಾಗುತ್ತದೆ, ಪೂಜ್ಯ ರಾಜೇಶ್ವರ ಶಿವಾಚಾರ್ಯರು. ಉತ್ತರ ಪ್ರದೇಶದ ಲಖೀಂಪುರ್ ಖೇರಿಯಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಬೀದರ್ನ 8 ಜನರ ಸಾವು, ಮೃತರ ಮನೆಗೆ ಭೇಟಿ ನೀಡಿದ ಬೀದರ್ ಉಸ್ತುವಾರಿ ಸಚಿವ ಶಂಕರ್ ಪಾಟೀಲ್ ಮುನ್ನೇನಕೊಪ್ಪ, 5 ಲಕ್ಷ ಪರಿಹಾರ ಘೋಷಣೆ. ಔರ ತಾಲೂಕಿನ ಹಂಗರ್ಗಾ ಗ್ರಾಮ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುವಂತಾಗಿದೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ ಕಿಸಾನ್ ಸೇನಾ ಸಂಘ, ವಾರದೊಳಗೆ ಸೌಲಭ್ಯ ಒದಗಿಸಿ ಇಲ್ಲ ಜೀವಂತ ಮರಣಪತ್ರ ನೀಡಿ, ಸಂದೀಪ್ ಪಾಟೀಲ್ ಹಂಗರ್ಗಾ. ಮಂಗಲ್ಪೇಟ್ನ ಹೋಲಿ ಶೆಫರ್ಡ್ ಶಾಲೆಯ ಆವರಣದಲ್ಲಿ June 2-5 ಪ್ರಾರ್ಥನಾ ಕೂಟ ಆಯೋಜನೆ, ಕ್ರೈಸ್ತ ಬಾಂಧವರು ಆಗಮಿಸಿ ಯಶಸ್ವಿಗೊಳಿಸಲು ಕರೆ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರಡಾಕುಳಿಗೆ ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.